ಕೀರ್ತನೆ 8. ದೈವ ಮಹಿಮೆ ಮಾನವನ ಹೆರಿಮೆ. ಪ್ರಭು, ಓ ನಮ್ಮ ಪ್ರಭು, ಎನಿತು ಮಹಿಮಾನ್ವಿತ, ಹರಡಿವೆ ನಿನ್ನ ಸಿರಿನಾಮ ಜಗದಾದ್ಯಂತ. ಬೆಳಗಿದೆ ನಿನ್ನ ವೈಭವ ಗಗನಾದ್ಯಂತ. ವಿರೋಧಿಗಳ ಬಾಯನ್ನು ಮುಚ್ಚಿಸಿದೆ ಬಾಲ ಬಾಲೆಯರ ಬಾಯಿಂದಲೇ. ಹಗೆಗಳನ್ನು ದುರ್ಗದಂತೆ ತಡೆದೆ ಮೊಲೆಕೂಸುಗಳ ನಾಲಿಗೆಯಿಂದಲೇ. ಆಕಾಶ ಮಂಡಲ ನಿನ್ನ ಕೈ ಕೆಲಸವಯ್ಯ, ಚಂದ್ರ ನಕ್ಷತ್ರಗಳು ನಿನ್ನ ರಚನೆಗಳಯ್ಯ. ಇಂತಿರಲು ಮನುಜನು ಎಷ್ಟರವನು ನೀನವನನ್ನು ಲಕ್ಷಿಸಲು, ಏತರದವನು ನರಮಾನವನು ನೀನವನನ್ನು ಪರಾಮರಿಸಲು. ಆದರೆ ದೇವದೂತರಿಗಿಂತ ಕಿಂಚಿತ್ತೇ ಕೀಳಾಗಿಸಿದೆ ಮನುಜನನು, ಮುಡಿಸಿದೆ ಮುಕುಟವಾಗವನಿಗೆ ಘನಮಾನವನು ಸಿರಿ ಹಿರಿಮೆಯನು. ಒಡೆಯನಾಗಿಸಿದೆ ನಿನ್ನಯ ಕರಕೃತಿಗಳಿಗೆ, ಒಳಪಡಿಸಿದೆ ಸಕಲವನು ಅವನ ಪಾದದಡಿಗೆ. ಕುರಿಗಳನ್ನು ಕರುಗಳನ್ನು ಕಾಡು ಮೃಗಗಳನ್ನು, ಗರಿಗಳನ್ನು ಮೀನುಗಳನ್ನು ಜಲಚರಗಳನ್ನು ಕರಗತ ಮಾಡಿದೆ ನೀ ಅವನಿಗೆಲ್ಲವನು. ಪ್ರಭು, ಓ ಎಮ್ಮ ಪ್ರಭು, ನಿನ್ನ ನಾಮಾಮೃತ ಬೆಳಗಿದೆ ತನ್ನ ಮಹಿಮೆಯನು ಭುವನ ಪರ್ಯಂತ.